Hi, a very warm welcomes you all on today's presentation or today's session. Previous sessions I have explained on process costing, numerical part, I mean practical class. Today I will have 2017 question paper for 50 marks question. I mean 2017 question paper VSKUB. In the previous sessions I have explained on 2018 VSKUB question paper, 2019 VSKUB, then today 2017 descending order 19 18 17. Here product process, two processes A and B, prepare process accounting from the following data. This is the question. Before the presentation, I am Akhi Maruti, assistant professor of commerce, SKNG government first grade college, Gangavati. I hope all of you will show your love towards this YouTube channel. I hope all of you understood previous sessions regarding process costing, marginal costing, apart from cost accounting, income tax too, income tax subject too. Okay, here process accounting, we have to prepare process accounts, I mean process costing under we have to prepare process accounts. This concept is not only important towards undergraduate students, it also important towards professional courses like ICWA or CS or ICAI, I mean Chartered Accountants. It also helps for KSET and NET examination. Okay. Here materials under two processes are given, particulars process A, process B. Here look at this, materials process A 60,000, process B 43,250 is materials. Under process A material 60,000 and process B materials 43,250. Next labor 35,000, 24,000, both processes have labor and both processes have overheads charges 12,000, 17,100. These amounts is to be charged on the debit side of process account A and process account B. Okay, idu ive indina classes alli now discuss madida hage 2019 VSK university alli bandiruttakanta 15 marks question discuss madidvi. ಆಮೇಲೆ ಇಂದಿನ ಎಲ್ಲ ಸೆಷನ್ಸ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅದರ ಜೊತೆಗೆ ನಿಮ್ದಾಗಿರ್ತಕ್ಕಂಥ ಒಂದು ನಿಮ್ಮ ಪ್ರೀತಿಯನ್ನು ಈ ಒಂದು ಕಾಮರ್ಸ್ ರಿಲೇಟೆಡ್ ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ಗೆ ನಿಮ್ದಾಗಿರ್ತಕ್ಕಂಥ ಒಂದು ಪ್ರೀತಿ ಅನ್ನೋದು ಎಲ್ಲ ಲವ್ ಅಂಡ್ ಅಫೆಕ್ಷನ್ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಈ ವಿಡಿಯೋಸ್ ಈ ಪ್ರೆಸೆಂಟೇಷನ್ಸ್ ಎಲ್ಲ ನಿಮಗೆ ಆಲ್ಮೋಸ್ಟ್ ಕಾಮರ್ಸ್ ರಿಲೇಟೆಡ್ ಆಗಿರೋದ್ರಿಂದ ಇದನ್ನು ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡ್ಬೋದು, ಮತ್ತು ಅವ್ರಿಗೆ ಕೂಡ ನಿಮಗೆ ನಾಲೆಡ್ಜ್ ಪರ್ಪಸಸ್ಸು ಏನಾದರೂ ಅಂದರೆ ಅವ್ರಿಗೆ ಅರ್ಥ ಆಗಿರ್ತಕ್ಕಂಥದ್ದು ಏನಾದರೂ ಕಾನ್ಸೆಪ್ಟ್ಸ್ ನೀವು ಕೂಡ ಕಲಿತು ಬೇರೆಯವ್ರಿಗೆ ಹೇಳೋಷ್ಟು ಸಾಮರ್ಥ್ಯವನ್ನು ಬಳಸ್ಕೊಳ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಲುಕ್ ಆಟ್ ದಿಸ್ ಸರ್, ಅಂದರೆ ಇದಿಷ್ಟು ಕ್ವಶನ್ 15 ಮಾರ್ಕ್ಸಿಗೆ ಬಂದಿದೆ. ಇಲ್ಲಿ ಎರಡು ಪ್ರೋಸೆಸ್ ಇದೆ, ಒಂದು ಪ್ರೋಸೆಸ್ ಎ, ಒಂದು ಪ್ರೋಸೆಸ್ ಬಿ. ಈ ಪ್ರೋಸೆಸ್ ಎನಲ್ಲಿ ಮಟೀರಿಯಲ್ ಇದೆ, ಲೇಬರ್ ಇದೆ, ಓವರ್ಹೆಡ್ ಇದೆ, ಎರಡು ಪ್ರೋಸೆಸ್ಸಲ್ಲಿ ಇದೆ. ಮೆಟೀರಿಯಲ್ ಎನಲ್ಲಿ ಇದೆ, ಮೆಟೀರಿಯಲ್ ಬಿನಲ್ಲಿ ಇದೆ, ಮೆಟೀರಿಯಲ್ ಎ ಬಿನಲ್ಲಿ ಎರಡು ಬೋತ್ ಎರಡು ಮೆಟೀರಿಯಲ್ಸ್ ಇದೆ, ಸಾರಿ ಪ್ರೋಸೆಸ್ ಎ ಮತ್ತು ಪ್ರೋಸೆಸ್ ಬಿ ಎರಡು ಪ್ರೋಸೆಸ್ ಅಕೌಂಟಿಂಗ್ನಲ್ಲಿ ಈ ಲೇಬರ್ಸ್ ಇದೆ, ಓವರ್ಹೆಡ್ಸ್ ಇದೆ, ಮತ್ತು ಮಟೀರಿಯಲ್ಸ್ ಕೂಡ ಇದೆ. ಇಲ್ಲಿ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಪಾಯಿಂಟ್ ಗಮನಿಸಬೇಕಾಗಿರೋದು ಏನಂದರೆ ಇನ್ಪುಟ್ ಅಂತ ಇದೆ. ಇನ್ಪುಟ್ ಬ್ರಾಕೆಟ್ನಲ್ಲಿ ಯೂನಿಟ್ಸ್, ಇಲ್ಲಿ 40,000 ಯೂನಿಟ್ಸ್ ಮತ್ತು 35,000 ಯೂನಿಟ್ಸ್ ಇದೆ. ಇಲ್ಲಿ ಗಮನಿಸಬೇಕಾಗಿರೋದು ಏನಂದರೆ ದೀಸ್ ಆರ್ ನಾಟ್ ರುಪೀಸ್, ಜಸ್ಟ್ ಕೀಪ್ ಇಟ್ ಇನ್ ಯುವರ್ ಮೈಂಡ್. ಇಟ್ ಈಸ್ ಕ್ಲಿಯರ್ಲಿ ಸ್ಟೇಟೆಡ್ ಇನ್ಪುಟ್, ಇನ್ಪುಟ್ ಇನ್ ಬ್ರಾಕೆಟ್ ಯೂನಿಟ್ಸ್, ಯೂನಿಟ್ಸ್ ರೂಪದಲ್ಲಿರೋದು ಯೂನಿಟ್ಸ್ ರೂಪದಲ್ಲೇ ಇದೆ, ರುಪೀಸ್ ಅಲ್ಲ, ವ್ಯಾಲ್ಯೂ ಅಲ್ಲ. ಯೂನಿಟ್ಸ್ ಆರ್ ಯೂನಿಟ್ಸ್, ನಾಟ್ ಇನ್ ಅಮೌಂಟ್, ನಾಟ್ ಇನ್ ಅಮೌಂಟ್. ಐ ಮೀನ್ ದೀಸ್ ಆರ್ ದ ಇನ್ಪುಟ್ಸ್ 40,000 ಅಂಡರ್ ಪ್ರೋಸೆಸ್ ಎ, 35,000 ಯೂನಿಟ್ಸ್ ಅಂಡ್ ಪ್ರೋಸೆಸ್ ಬಿ.
here normal loss 10% 4% normal loss 10% is allowed on 40,000 4% normal loss is allowed on 35,000 ಇಲ್ಲಿ ಇನ್ಪುಟ್ ಅಂತ ಕೊಟ್ಟಿದ್ದಾರೆ ಇನ್ಪುಟ್ ಅಂತ ಕೊಟ್ಟಿದ್ದಾರೆ ಬಟ್ ಇದು ಬರೀ ಯೂನಿಟ್ಸ್ ನಾಟ್ ಇನ್ ರುಪೀಸ್ ನಾಟ್ ಇನ್ ವ್ಯಾಲ್ಯೂಸ್ ಇನ್ ಪ್ರೋಸೆಸ್ ಎ 40,000 ಯೂನಿಟ್ಸ್ ಆರ್ ಶೋನ್ ಇನ್ ಯೂನಿಟ್ಸ್ ಕಾಲಮ್ ಆರ್ ಆರ್ ಕ್ವಾಂಟಿಟಿ ಕಾಲಮ್ ಬಟ್ ದೇರ್ ಇಸ್ ನೋ ಇನ್ ವ್ಯಾಲ್ಯೂ ದೇರ್ ಇಸ್ ನೋ ವ್ಯಾಲ್ಯೂ ರೆಕಾರ್ಡಿಂಗ್ ಯೂನಿಟ್ಸ್ ದೀಸ್ ಆರ್ ಯೂನಿಟ್ಸ್ ಯೂನಿಟ್ಸ್ ದಿಸ್ ಇಸ್ process, I mean input in process A. This should be process B. Process B in as input. It's implied that, it's implied point that the output of process A, it should be 35,000 units. 35,000 units. Andre process A nali, process B nali. Input anta kottidare. ಪ್ರೋಸೆಸ್ ಎನಲ್ಲಿ 10,000 40,000 ಯೂನಿಟ್ಸ್ ಇದೆ ಪ್ರೋಸೆಸ್ ಬಿ ನಲ್ಲಿ 35,000 ಯೂನಿಟ್ಸ್ ಇದೆ ಇದು ಯೂನಿಟ್ಸ್ ಇದೆ ರುಪೀಸ್ ಅಲ್ಲ ರುಪೀಸ್ ಅಲ್ಲ ಅಂದ್ರೆ 40,000 ಯೂನಿಟ್ಸ್ ಕಾಲಮ್ನಾಗ ಅಷ್ಟೇ ಆಗ್ಬೇಕು ರೇಟ್ ಕಾಲಮ್ನಾಗ ಹಾಕ್ಬಹುದು ಅಮೌಂಟ್ ಕಾಲಮ್ನಾಗ ಹಾಕ್ಬಹುದು ಮತ್ ಇದೇನು 35,000 ಈ ಪ್ರೋಸೆಸ್ ಎನಲ್ಲಿ ಔಟ್ಪುಟ್ 35,000 ಇರಬೇಕು ಅಂತ ಅರ್ಥ ಅಂದ್ರೆ ಪ್ರೋಸೆಸ್ ಎ ಇಂದ ಪ್ರೋಸೆಸ್ ಬಿ ಹೋಗ್ಬೇಕಾದ್ರೆ 35,000 ಯೂನಿಟ್ಸ್ ಇನ್ಪುಟ್ ಪ್ರೋಸೆಸ್ ಬಿ ನಲ್ಲಿ ಔಟ್ಪುಟ್ ಪ್ರೋಸೆಸ್ ಎನಲ್ಲಿ 35,000 ಇರಬೇಕಂತಾನೆ ಅರ್ಥ ದೊಡ್ಡದ ಐಡಿಯಾ ಅಂದ್ರೆ ಪ್ರೋಸೆಸ್ ಎನಲ್ಲಿ 40,000 ಯೂನಿಟ್ಸ್ ಹಾಕ್ತೀರಿ ಪ್ರೋಸೆಸ್ ಬಿ ನಲ್ಲಿ 35,000 ರೂಪಾಯಿ ಹಾಕ್ಬೇಕು 35,000 ಯೂನಿಟ್ಸ್ ಪ್ರೋಸೆಸ್ ಬಿ ನಲ್ಲಿ ಹಾಕ್ಬೇಕಾದ್ರೆ ಪ್ರೋಸೆಸ್ ಎ ಇಂದ ಎಷ್ಟು ಹೋಗ್ಬೇಕು ಔಟ್ಪುಟ್ ಆಗಿ 35,000 ಹೋಗ್ಬೇಕು ಇನ್ ದ ಪ್ರೀವಿಯಸ್ ಸೆಷನ್ಸ್ ಐ ಹಾವ್ ಎಕ್ಸ್ಪ್ಲೇನ್ಡ್ ರೆಗಾರ್ಡಿಂಗ್ ಔಟ್ಪುಟ್ ಆಫ್ ದ ಫಸ್ಟ್ ಪ್ರೋಸೆಸ್ ಇಟ್ ಶುಡ್ ಬಿ ಇನ್ಪುಟ್ ಆಫ್ ದ ನೆಕ್ಸ್ಟ್ ಪ್ರೋಸೆಸ್ ಅಂದ್ರೆ ಮೊದಲ ಪ್ರೋಸೆಸ್ ಅಕೌಂಟಿಂಗ್ ನ ಆಕ್ಚುಯಲ್ ಔಟ್ಪುಟ್ ಇನ್ನೊಂದು ನೆಕ್ಸ್ಟ್ ಪ್ರೋಸೆಸ್ನ ನೆಕ್ಸ್ಟ್ ಪ್ರೋಸೆಸ್ಗೆ ಅದು ಇನ್ಪುಟ್ ಆಗಿರ್ಬೇಕು ಅಂತ ಹೇಳಿದೆ ಇನ್ಪುಟ್ ಆಗಿರುತ್ತೆ ಅಂತ ಅಂದ್ರೆ ನಾವು ಫೈನಾನ್ಷಿಯಲ್ ಅಕೌಂಟಿಂಗ್ ಉದಾಹರಣೆ ಕೊಟ್ಟು ಹೇಳಿದೆ ಹಿಂದಿನ ವರ್ಷದ ಕ್ಲೋಸಿಂಗ್ ಸ್ಟಾಕ್ ಮುಂದಿನ ವರ್ಷಕ್ಕೆ ಓಪನಿಂಗ್ ಸ್ಟಾಕ್ ಅಂತ ಹೇಳಿದೆ ಅದೇ ರೀತಿ ಈ ಪ್ರೋಸೆಸ್ ಏನಲ್ಲಿ ಬರ್ತಕ್ಕಂಥ ಕ್ಲೋಸಿಂಗ್ ಆಕ್ಚುಯಲ್ ಔಟ್ಪುಟ್ ಪ್ರೋಸೆಸ್ ಬಿಗೆ ಅದು ಓಪನಿಂಗ್ ಆಗ್ಬೇಕು ಇನ್ಪುಟ್ ಆಗ್ಬೇಕಾದ್ರೆ ಇದು ಇಂಡೈರೆಕ್ಟ್ ಆಗಿ ಏನ್ ಕೊಟ್ಟಾರ ಪಾಯಿಂಟ್ ದ ಇಂಡೈರೆಕ್ಟ್ ಪಾಯಿಂಟ್ ಶುಡ್ ಇಂಪ್ಲೈಂಟ್ ಪಾಯಿಂಟ್ ಅಂದ್ರೆ ಇಂಡೈರೆಕ್ಟ್ ಪಾಯಿಂಟ್ ಇಸ್ ದಟ್ ದ ಔಟ್ಪುಟ್ ಶುಡ್ ಬಿ ಫ್ರಮ್ ಪ್ರೋಸೆಸ್ ಎ 35,000 ಯೂನಿಟ್ಸ್ 35,000 ಯೂನಿಟ್ಸ್ ಸೊ ಇಲ್ಲಿ 35,000 ಯೂನಿಟ್ಸ್ ಅನ್ನ ನೀವೇನ್ ಮಾಡಬೇಕು ಪ್ರೋಸೆಸ್ ಎ ನಲ್ಲಿ ಕ್ಲೋಸಿಂಗ್ ಆಗಿ ತೋರಿಸ್ಬೇಕು ಯಾವ್ದ್ರಲ್ಲಿ ಕ್ಲೋಸಿಂಗ್ ನಲ್ಲಿ ಕ್ಲೋಸಿಂಗ್ ಆಗಿ ತೋರಿಸ್ಬೇಕಾದ್ರೆ ಪ್ರೋಸೆಸ್ ಎ ನಲ್ಲಿ ಇದರ ಅರ್ಥ ಏನು ಆಕ್ಚುಯಲ್ ಔಟ್ಪುಟ್ ಇಂಡೈರೆಕ್ಟ್ ಆಗಿ ಎಷ್ಟು ಕೊಟ್ಟಾಯ್ತು 35,000 ಕೊಟ್ಟಂಗಾಯ್ತು ಅಂದ್ರೆ ಪ್ರೋಸೆಸ್ ಎ ನಲ್ಲಿ ಆಕ್ಚುಯಲ್ ಔಟ್ಪುಟ್ ಎಷ್ಟು ಬರಬೇಕು 35,000 ಬರಬೇಕು ಇದು ಇಂಪ್ಲೈಡ್ ಪಾಯಿಂಟ್ ನಾರ್ಮಲ್ ಲಾಸ್ 10% ನಾರ್ಮಲ್ ಲಾಸ್ 4% 40,000 ಮೇಲೆ 10% ಮಾಡಿದ್ರೆ 4,000 35,000 ಮೇಲೆ 4% ಮಾಡಿದ್ರೆ ಸಮಥಿಂಗ್ ಅಮೌಂಟ್ ಬರ್ತದೆ ಅದು ನೋಡೋಣ 35,000 ಮೇಲೆ 4% ಮಾಡಿದ್ರೆ 1,400 ಬರ್ತದೆ 1,400 ಲೆಕ್ಕ ಮಾಡುವ ಸೊ ಸ್ಕ್ರಾಪ್ ವ್ಯಾಲ್ಯೂ ರುಪೀಸ್ 2 ಪರ್ ಯೂನಿಟ್ 3 ಪರ್ ಯೂನಿಟ್ ಸೊ 2 × 10% ಮಾಡಿರೋದು ಎಕ್ಸಾಂಪಲ್ 10% ಔಟ್ ಆಫ್ 40,000 4,000 × 2 ನೆಕ್ಸ್ಟ್ 4% ಈಸ್ ಅಲೌಡ್ ಆನ್ 35,000 1,400 ಈಸ್ ಆರ್ ದ ಯೂನಿಟ್ಸ್ ಸೊ 3 ಪರ್ ಯೂನಿಟ್ 1,400 × 3 ದಿಸ್ ಶುಡ್ ಬಿ ಶೋನ್ ಇದನ್ನು ನಾವು ಎಲ್ಲಿ ತೋರಿಸ್ಬೇಕು ಇಟ್ ಶುಡ್ ಬಿ ಶೋನ್ ಅಂಡರ್ ಪ್ರೋಸೆಸ್ ಬಿ ಪ್ರೋಸೆಸ್ ಬಿ ನಲ್ಲಿ 1,400 × 3 40,000 ಮೇಲೆ 10% ಮಾಡಿದ್ರೆ 4,000 × 2 ಇದು ಪ್ರೋಸೆಸ್ ಏನಲ್ಲಿ ಇದು ಪ್ರೋಸೆಸ್ ಬಿ ನಲ್ಲಿ ತೋರಿಸ್ಬೇಕು ಸೊ ಅದಾದ್ಮೇಲೆ ದೇರ್ ವಾಸ್ ನೋ ಓಪನಿಂಗ್ ಅಂಡ್ ಕ್ಲೋಸಿಂಗ್ ಸ್ಟಾಕ್ ಆಫ್ ಎನಿ ಟೈಪ್ ಹಿಯರ್ ನೋ ಓಪನಿಂಗ್ ಸ್ಟಾಕ್ ನೋ ಕ್ಲೋಸಿಂಗ್ ಸ್ಟಾಕ್ ಸೊ ಹಿಯರ್ ಎನಿ ಟೈಪ್ ದ ಫೈನಲ್ ಔಟ್ಪುಟ್ ಫ್ರಮ್ ಪ್ರೋಸೆಸ್ ಬಿ ಪ್ರೋಸೆಸ್ ಬಿ ವಾಸ್ 34,000 ಯೂನಿಟ್ಸ್ ದ ಆಕ್ಚುಯಲ್ ಔಟ್ಪುಟ್ ಪ್ರೋಸೆಸ್ ಬಿ ನಲ್ಲಿ ಎಷ್ಟು ಬರಬೇಕು 34,000 ಯೂನಿಟ್ಸ್ ಬರಲೇಬೇಕು ದ ಆಕ್ಚುಯಲ್ ಔಟ್ಪುಟ್ ಆಫ್ ಪ್ರೋಸೆಸ್ ಬಿ ಶುಡ್ ಬಿ 34,000 ಯೂನಿಟ್ಸ್ ಅಂದ್ರೆ ಪ್ರೋಸೆಸ್ ಎನಲ್ಲಿ ಆಕ್ಚುಯಲ್ ಔಟ್ಪುಟ್ ಎಷ್ಟು ಬರಬೇಕು 35,000 ಯೂನಿಟ್ಸ್ ಪ್ರೋಸೆಸ್ ಬಿ ನಲ್ಲಿ
ಆಕ್ಚುಯಲ್ ಔಟ್ಪುಟ್ 34,000 ಬರಬೇಕು. ಪ್ರೋಸೆಸ್ ಎ ನಲ್ಲಿ ಆಕ್ಚುಯಲ್ ಔಟ್ಪುಟ್ 35,000 ಯೂನಿಟ್ಸ್ ಬರಬೇಕು. ಪ್ರೋಸೆಸ್ ಬಿ ನಲ್ಲಿನೇ ಆಕ್ಚುಯಲ್ ಔಟ್ಪುಟ್ 34,000 ಯೂನಿಟ್ಸ್ ಬರಬೇಕು. ಇನ್ ಕೇಸ್ ಆಕ್ಚುಯಲ್ ಔಟ್ಪುಟ್ ಇಸ್ ಮೋರ್ ದ್ಯಾನ್ ನಾರ್ಮಲ್ ಔಟ್ಪುಟ್, ದ ಬ್ಯಾಲೆನ್ಸ್ ವಿಲ್ ಬಿ ಸಮಥಿಂಗ್. ದ ನಾರ್ಮಲ್ ಔಟ್ಪುಟ್ ಮೋರ್ ದ್ಯಾನ್ ಆಕ್ಚುಯಲ್ ಔಟ್ಪುಟ್, ಅಬ್ನಾರ್ಮಲ್ ಲಾಸ್. ಇಫ್ ಆಕ್ಚುಯಲ್ ಔಟ್ಪುಟ್ ಇಸ್ ಮೋರ್ ದ್ಯಾನ್ ನಾರ್ಮಲ್ ಔಟ್ಪುಟ್, ಅಬ್ನಾರ್ಮಲ್ ಗೇನ್. ಆಕ್ಚುಯಲ್ ಔಟ್ಪುಟ್ ಜಾಸ್ತಿ ಬಂದು ನಾರ್ಮಲ್ ಔಟ್ಪುಟ್ ಕಡಿಮೆ ಬಂದರೆ ಅದು ಅಬ್ನಾರ್ಮಲ್ ಗೇನ್. ಆಕ್ಚುಯಲ್ ಔಟ್ಪುಟ್ ಕಡಿಮೆ ಇದ್ದು ನಾರ್ಮಲ್ ಔಟ್ಪುಟ್ ಜಾಸ್ತಿ ಬಂದರೆ ಅಬ್ನಾರ್ಮಲ್ ಲಾಸ್. ಅಬ್ನಾರ್ಮಲ್ ಲಾಸ್, ನಾರ್ಮಲ್ ಔಟ್ಪುಟ್, ನಾರ್ಮಲ್ ಔಟ್ಪುಟ್ ಮೈನಸ್ ಆಕ್ಚುಯಲ್ ಔಟ್ಪುಟ್, ದ ಬ್ಯಾಲೆನ್ಸ್ ವಿಲ್ ಬಿ ಅಬ್ನಾರ್ಮಲ್ ಲಾಸ್. ಇನ್ ಕೇಸ್ ಆಕ್ಚುಯಲ್ ಔಟ್ಪುಟ್ ಇಸ್ ಮೋರ್ ದ್ಯಾನ್ ನಾರ್ಮಲ್ ಔಟ್ಪುಟ್ ಈಸ್ ಸೆಡ್ ಟು ಬಿ ಅಬ್ನಾರ್ಮಲ್ ಗೇನ್. ದಿಸ್ ಇಸ್ ದ ಥಿಂಗ್. ಸೊ ಇಲ್ಲಿ ಕ್ಲಿಯರ್ಲಿ ಸ್ಟೇಟೆಡ್ ಅಲ್ಲಿ ನೇರವಾಗಿ ಹೇಳ್ಬಿಟ್ಟಿದ್ದಾರೆ, ಓಪನಿಂಗ್ ಸ್ಟಾಕ್ ಮತ್ತು ಕ್ಲೋಸಿಂಗ್ ಸ್ಟಾಕ್ ಯಾವುದೂ ಇಲ್ಲ. ದ ಫೈನಲ್ ಔಟ್ಪುಟ್ ಬಂದು ಪ್ರೋಸೆಸ್ ಬಿ, ಅಂದ್ರೆ ಪ್ರೋಸೆಸ್ ಬಿ ಇಂದ ಹೊರಗಡೆ ಹೋಗಬೇಕಾದ್ರೆ 34,000 ಯೂನಿಟ್ಸ್ ಇರಲೇಬೇಕು. ಯಾವ್ದಕ್ಕೆ ಹೋಗ್ಬೇಕು 34,000? ಫಿನಿಶ್ಡ್ ಸ್ಟಾಕ್ ಹೋಗ್ಬೇಕು. ಓಕೆ, ದಿಸ್ ಇಸ್ ದ ಕ್ವಶನ್. ಓಕೆ, ಹಿಯರ್ ಪ್ರಿಪೇರ್ ಪ್ರೋಸ್ ಅಕೌಂಟ್. ಹಿಯರ್ ಆಲ್ರೆಡಿ ಓವರ್ ಪ್ರೋಸ್ ಅಕೌಂಟ್. ಶೋ ಕ್ಯಾಲ್ಕುಲೇಷನ್ಸ್ ಆಫ್ ಅಬ್ನಾರ್ಮಲ್ ಲಾಸ್ ಅಂಡ್ ಗೇನ್. ಹಿಯರ್ ವೈ ಹ್ಯಾವ್ ಟು ಶೋ ದ ವರ್ಕಿಂಗ್ ನೋಟ್ಸ್. ವರ್ಕಿಂಗ್ ನೋಟ್ ಅನ್ನು ತೋರಿಸಬೇಕು, ಪ್ರೋಸ್ ಅಕೌಂಟ್ ಹಾಕಬೇಕು. ಸೊ ಅಕಾರ್ಡಿಂಗ್ ಟು ದ ಕ್ವಶನ್, ಸೊ ಹಿಯರ್ ಐ ಹ್ಯಾವ್ ಪ್ರೆಸೆಂಟೆಡ್ ದ ಆನ್ಸರ್. ಲುಕ್ ಅಟ್ ದಿಸ್ ಪ್ರೋಸೆಸ್ ಸಿಐ. ಸೊ ಹಿಯರ್ ಅಕಾರ್ಡಿಂಗ್ ಟು ದ ಕ್ವಶನ್ 60,000, 35,000, 12,000. 60,000, 35,000, 12,000. ನೆಕ್ಸ್ಟ್ 40,000 ಯೂನಿಟ್ಸ್. ಐ ಹ್ಯಾವ್ ಪೋಸ್ಟೆಡ್ ಓನ್ಲಿ ಇನ್ ಯೂನಿಟ್ಸ್ ಕಾಲಮ್, ನಾಟ್ ರೇಟ್, ನಾಟ್ ಇನ್ ಅಮೌಂಟ್. ಇದು ಯೂನಿಟ್ ಕಾಲಮ್ ಅಲ್ಲಿ ಹಾಕಿದ್ರಿ, ರೇಟ್ ಆಗಿ ಪರಿವರ್ತನೆ ಮಾಡಲಿಲ್ಲ. ಹಾಂ, ಬಿಕಾಸ್ ದಿ ಕ್ವಶನ್ ಅಲ್ಲಿ ಅವ್ರು ಹೇಳಿರೋ ಹಾಗೆ 40,000 ಯೂನಿಟ್ಸ್ ನಾಟ್ ಇನ್ ದ ವ್ಯಾಲ್ಯೂ, ನಾಟ್ ಇನ್ ರುಪೀಸ್, ನಾಟ್ ಇನ್ ವ್ಯಾಲ್ಯೂಸ್ ಆರ್ ನಾಟ್ ಇನ್ ರುಪೀಸ್. ಓಕೆ, ಆಸ್ ಯೂಶುವಲ್ 40,000 ಯೂನಿಟ್ಸ್ ಅನ್ನ ಯೂನಿಟ್ ಕಾಲಮ್ ಅಲ್ಲಿ ಹಾಕಿದ್ವಿ, ರೇಟ್ ಕಾಲಮ್ನಲ್ಲಿಲ್ಲ ಆ್ಯಂಡ್ ಅಮೌಂಟ್ ಕಾಲಮ್ನಲ್ಲಿಲ್ಲ. ಸೊ ಅಪಾರ್ಟ್ ಫ್ರಮ್ ಯೂನಿಟ್ಸ್ 60,000, 35,000, 12,000 ಐ ಹ್ಯಾವ್ ಪೋಸ್ಟ್ ಇಟ್ ಓವರ್. 60,000, 35,000, 12,000. ನೆಕ್ಸ್ಟ್, ಅಕಾರ್ಡಿಂಗ್ ಟು ಕ್ವಶನ್ ಅಂಡರ್ ಪ್ರೋಸೆಸ್ ಎ ನಾರ್ಮಲ್ ಲಾಸ್ ಇಸ್ 10%. ನಾರ್ಮಲ್ ಲಾಸ್ ವಿತ್ ಸ್ಕ್ರಾಪ್ ಆಸ್ ಆಫ್ಟರ್ ಫೈಂಡಿಂಗ್ ನಾರ್ಮಲ್ ಲಾಸ್ ವೀ ಹ್ಯಾವ್ ಟು ಕ್ಯಾಲ್ಕುಲೇಟ್ ಆರ್ ಮಲ್ಟಿಪ್ಲೈ ಬೈ ಟು. ಹಿಯರ್ 40,000 × 10% = 4,000. ಲುಕ್ ಅಟ್ ದಿಸ್ ನಾರ್ಮಲ್ ಲಾಸ್, 10% ಆಫ್ ಇನ್ಪುಟ್. ಸೊ 40,000 × 10/100, 4,000. 2 ಪರ್ ಯೂನಿಟ್ 2 rupees, ರೇಟ್ ಪರ್ ಯೂನಿಟ್ 2. 4,000 × 2, 8,000. ನೆಕ್ಸ್ಟ್, ಆಫ್ಟರ್ ಟ್ರಾನ್ಸ್ಫರಿಂಗ್ ಅಬ್ನಾರ್ಮಲ್ ಲಾಸ್, ನೆಕ್ಸ್ಟ್ ಸ್ಟೆಪ್ ಈಸ್ ನಾರ್ಮಲ್ ಔಟ್ಪುಟ್. ನಾವು ನಾರ್ಮಲ್ ಲಾಸ್ ಅನ್ನು ಹಾಕಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ನಾರ್ಮಲ್ ಔಟ್ಪುಟ್ ಅನ್ನು ಮಾಡಬೇಕು. ಸೊ ಲುಕ್ ಅಟ್ ದಿಸ್ ಹಿಯರ್ ವರ್ಕಿಂಗ್ ನೋಟ್ಸ್. ನಾರ್ಮಲ್ ಔಟ್ಪುಟ್ ಈಸ್ ಈಕ್ವಲ್ ಟು ಇನ್ಪುಟ್ 40,000 ಮೈನಸ್ ನಾರ್ಮಲ್ ಲಾಸ್, ಐ ಮೀನ್ ಟೋಟಲ್ ನಾರ್ಮಲ್ ಲಾಸ್. ಟೋಟಲ್ ನಾರ್ಮಲ್ ಲಾಸ್ 4,000 ಯೂನಿಟ್ಸ್. ವೈ ಯು ಕ್ಯಾಲ್ಕುಲೇಟಿಂಗ್ ನಾರ್ಮಲ್ ಔಟ್ಪುಟ್ ಆರ್ ನಾರ್ಮಲ್ ಪ್ರೊಡಕ್ಷನ್ ವು ಹ್ಯಾವ್ ಟು ಶೋನ್ ಇನ್ ಯೂನಿಟ್ಸ್. ಐ ಮೀನ್ ದಿಸ್ ಇಟ್ ಈಸ್ ಬ್ಯಾಡ್ಲಿ ಶೋನ್ ಇನ್ ಯೂನಿಟ್ಸ್. ಐ ಮೀನ್ ಇಟ್ ಶುಡ್ ಬಿ ಶೋನ್ ಇನ್ ಯೂನಿಟ್ಸ್. ಹಿಯರ್ ಇನ್ಪುಟ್ ನಥಿಂಗ್ ಬಟ್ ಯೂನಿಟ್ಸ್, ನಾಟ್ ಇನ್ ಅಮೌಂಟ್. ಇದು ಇನ್ಪುಟ್ ಅನ್ನೋದು ಅಮೌಂಟ್ ರೂಪದಲ್ಲಿ ಇರಲ್ಲ, ಕ್ವಾಂಟಿಟಿ ಅಥವಾ ಯೂನಿಟ್ಸ್ ರೂಪದಲ್ಲಿ ಇರ್ತದೆ ಅಥವಾ ಟನ್ಸ್ ರೂಪದಲ್ಲಿ ಇರ್ತದೆ. ಸೊ ಇನ್ಪುಟ್ 40,000 ಆಸ್ ಯೂಶುವಲ್, ಟೋಟಲ್ ನಾರ್ಮಲ್ ಲಾಸ್ ಓನ್ಲಿ ಕ್ವಾಂಟಿಟಿ ಆರ್ ಯೂನಿಟ್ಸ್ ಕಾಲಮ್ 4,000. ಸೊ 40,000 ಮೈನಸ್ 4,000, 36,000 ಇಸ್ ದ ಆಕ್ಚುಯಲ್ ನಾರ್ಮಲ್ ಔಟ್ಪುಟ್. ನಾರ್ಮಲ್ ಔಟ್ಪುಟ್, ಬಟ್ ಹಿಯರ್ ಇನ್ಡೈರೆಕ್ಟ್ ಪಾಯಿಂಟ್ ಆರ್ ಇಂಪ್ಲೈಡ್ ಇಂಡೈರೆಕ್ಟ್ ಪಾಯಿಂಟ್ ಸ್ಟೇಟೆಡ್ ದಟ್ 35,000 ಯೂನಿಟ್ಸ್ ಆರ್ ಇನ್ಪುಟ್ ಇನ್ ಪ್ರೋಸೆಸ್ ಬಿ. ಇಟ್ ಮೀನ್ಸ್ ಸೇ ದಟ್ ದ 35,000 ಯೂನಿಟ್ಸ್ ಟ್ರಾನ್ಸ್ಫರ್ಡ್ ಫ್ರಮ್ ಪ್ರೋಸೆಸ್ ಎ, ಟ್ರಾನ್ಸ್ಫರ್ಡ್ ಫ್ರಮ್ ಪ್ರೋಸೆಸ್ ಎ. ಈ 35,000 ಯೂನಿಟ್ಸ್ ಪ್ರೋಸೆಸ್ ಎ ಇಂದ ಬಂದಿದೆ ಅಂತ ಇಂಡೈರೆಕ್ಟ್ ಪಾಯಿಂಟ್ ಹೇಳಿದಾಗೆ, ಹಾಗಾಗಿ ನಾವೇನ್ ಮಾಡ್ಬೇಕು ಇಲ್ಲಿ? ಸೊ ಇಲ್ಲಿ ಕ್ವಾಂಟಿಟಿ ಆಫ್ ಅಬ್ನಾರ್ಮಲ್ ಲಾಸ್ ಆರ್ ಆಫ್ ಗೇನ್ ಬಾರ್ ಗೇನ್, ನಾರ್ಮಲ್ ಔಟ್ಪುಟ್ 36,000, ಆಕ್ಚುಯಲ್ ಔಟ್ಪುಟ್ ದಿಸ್ ಈಸ್ ದ ಆಕ್ಚುಯಲ್ ಔಟ್ಪುಟ್. ಇಂಡೈರೆಕ್ಟ್ ಆಗಿ ಹೇಳಿರ್ತಕ್ಕಂಥ ಪಾಯಿಂಟ್ ಅದು, ಅಂದ್ರೆ ಪರೋಕ್ಷವಾಗಿರೋದು ಹೇಳಿರ್ತಕ್ಕಂಥ ಏನು, ಅದರ ಅರ್ಥ ಪ್ರೋಸೆಸ್ ಎಯಿಂದ ಪ್ರೋಸೆಸ್ ಬಿಗೆ 35,000 ಯೂನಿಟ್ಸ್ ಇರಬೇಕು. ಹಾಗಾಗಿ ನಾವು ಪ್ರೋಸೆಸ್ ಬಿ ಹಾಕಿದ್ದೀವಿ, ಅಲ್ಲಿ ಪ್ರೋಸೆಸ್ ಎಯಿಂದ 35,000 ತೋರಿಸಿದ್ದೀವಿ. ಸೊ ಇದರ ಅರ್ಥ ಏನು, ಪ್ರೋಸೆಸ್ ಎಯಿಂದ ಪ್ರೋಸೆಸ್ ಬಿಗೆ ಹೋಗ್ಬೇಕಾದ್ರೆ 35,000 ಯೂನಿಟ್ಸ್ ಇರಬೇಕು. ಹಾಗಾಗಿ ಈಗ 36,000 ಬಂತು. ಸೊ 36,000 ನಾರ್ಮಲ್ ಔಟ್ಪುಟ್ ಮೈನಸ್ ಆಕ್ಚುಯಲ್ ಔಟ್ಪುಟ್
35,000. Here normal output is more than actual output, so it is treated as abnormal loss in units. So abnormal loss 1000 units. After finding abnormal loss in units, we have to work, or we have to multiply, or we have to find, or we should find value of abnormal loss. Next we shall move calculation or valuation of abnormal loss with the help of normal cost per unit. Next now normal cost per unit ana maadkobeku yake anta helidre abnormal loss units roopadalli ide. Abnormal loss units roopadalli irudana value convert maadbekadre, value convert maadbekadre compulsory aagi adike normal cost per unit ana find out maadlebeku, because these are units in quantity, the quantity should be converted into value. That's why normal cost per unit is very essential. That's why we have to calculate. So normal cost per unit is equal to total cost, I mean debit side total minus credit side total, divided by normal output, ORR. Total cost 60,000, 35,000, 12,000, 1,07,000. 1,07,000 minus normal loss in amount. Normal loss in amount or normal loss in rupees 8,000. Look at this 8,000. 1,07,000 minus 8,000. So normal output according to the first working note 36,000. So 36,000, 1,07,000 minus 8,000 divided by 36,000, 2.75 per unit. Normal cost per unit is rupees 2.75. So after ascertaining normal cost per unit, so here quantity of abnormal loss is 1000, 1000 into 2.75. Look at this, abnormal loss 1000, rate 2.75, 1000 into 2.75, 2750. This is a abnormal loss. Value of abnormal loss 1000 into 2.75, the value will be 2750. Look at this, 40,000 minus 5000, 40,000 minus 5000, 35,000. This is the quantity or in units. So according to this, so 35,000 should be output from process A. After finding output in process A, it should be input of process B. Input of process B, like this. Adhe, ili helda age, ili 35,000 bandu. So normal 35,000 rate 2.75. 2.75. 35,000 into 2.75 multiply maadlikke hogabadri, almost sometimes if both side doesn't tally, if both side doesn't tally, we have to the way of balancing or ascertaining the financial position, better you people debit side total minus 8000 minus 2750, the balance will be 96,250. It is best option. So this is process A. Next, after ascertaining process, after finishing process A account, next step is process B account. So here by process B, so this is actual output, this actual output becomes input to process A in quantity or units column. 35,000 into 2.75, this is the value 96,250. According to this value I have posted. Then look at the question, 43,250, materials labor 24,000, overhead 17,100. These three amounts I have posted here, 43,250, 24,000, 17,100. So these are the amounts. Next, look at this question. Here, 4% of normal loss. 4%. 34,000 into 4 divided by 100, 1,400. 1,400 into 3, normal loss with scrap. Look at this. Normal loss, here, 4%, 1,400 into 3, 4,200. After debiting these items, after crediting normal loss, next step is the calculation of normal output, I mean working notes. ಇದನ್ನ ಮಾಡಿದ ನಂತರ ಇವಿಷ್ಟು ಐಟಮ್ಸ್ ಅನ್ನ ಹಾಕಿದ ನಂತರ ಇವಿಷ್ಟು ಹಾಕಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ, ನಾವು ಈ ಐಟಮ್ಸ್ ಅನ್ನ ಕ್ವಶನ್ ಇರೋದನ್ನ ಹಾಗೆ ಪೋಸ್ಟ್ ಮಾಡಿದ್ರೆ, ನಾರ್ಮಲ್ ಆಸ್ 4% ಅಂತ ಹೇಳಿದ್ರು, 35,000 ಮೇಲೆ 4% ಮಾಡಿದ್ರೆ 1,400, ಇದಕ್ಕೆ 3 ರೂಪಾಯಿ ಇಲ್ಲಿಂದ ಅಂದ್ರೆ ಕ್ವಶನ್ ಅಲ್ಲಿ ಹೇಳಿದ್ದಾರೆ, ಸೊ 3, ಸೊ ಅದೇ 3 ರೂಪಾಯಿ ಮಲ್ಟಿಪ್ಲೈ ಮಾಡಿದ್ವಿ, 4,200 ರೂಪಾಯಿ ಆಯ್ತು. ಇದಿಷ್ಟು ಹಾಕಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ವರ್ಕಿಂಗ್ ನೋಟ್ಗೆ ಹೋಗ್ಬೇಕು. ವರ್ಕಿಂಗ್ ನೋಟ್ಗೆ ಕೆಳಗಡೆ ಮೇಲೆ ಸ್ವಲ್ಪ ಸ್ಪೇಸ್ ಬಿಟ್ಟು ಕೆಳಗಡೆ ಬರ್ಬೇಕು. ನಾರ್ಮಲ್ ಔಟ್ಪುಟ್ ಈಸ್ ಈಕ್ವಲ್ ಟು ಇನ್ಪುಟ್ ಮೈನಸ್ ನಾರ್ಮಲ್ ಲಾಸ್. ಇನ್ ಇದು ಐ ಮೀನ್ ಆಸ್ ಐ ಸೆಡ್ ಬಿಫೋರ್,
normal output or normal production we have to calculate in the form of units or tons or quantity. ಅಂದ್ರೆ ನಾರ್ಮಲ್ ಔಟ್ಪುಟ್ ಮಾಡಬೇಕಾದ್ರೆ ಯೂನಿಟ್ಸ್ ರೂಪದಲ್ಲಿ ಇರಬೇಕು, ಕ್ವಾಂಟಿಟಿ ರೂಪದಲ್ಲಿ ಇರಬೇಕು, ಟೆನ್ ಟನ್ಸ್ ರೂಪದಲ್ಲಿ ಇರಬೇಕು. ಇನ್ಪುಟ್ 35,000 ಮೈನಸ್ ನಾರ್ಮಲ್ ಲಾಸ್ 1,400. 35,000 ಮೈನಸ್ 1,400, 33,600 ಇಸ್ ಅ ನಾರ್ಮಲ್ ಔಟ್ಪುಟ್. ಸೊ ಅಕಾರ್ಡಿಂಗ್ ಟು ದ ಕ್ವಶನ್ ಹಿಯರ್ ದ ಫೈನಲ್ ಔಟ್ಪುಟ್ ಫ್ರಮ್ ಪ್ರೋಸೆಸ್ ಬಿ ವಾಸ್ 34,000. ಕ್ವಶನ್ ಅಲ್ಲಿ ಹೇಳಿದ ಹಾಗೆ ಪ್ರೋಸೆಸ್ ಬಿ ನಲ್ಲಿ ದ ಆಕ್ಚುಯಲ್ ಔಟ್ಪುಟ್ ಫ್ರಮ್ ಪ್ರೋಸೆಸ್ ಬಿ should be 34,000, not exceeding 34,000. If exceeding 34,000, the balance will be abnormal loss. If it is not exceed 34,000, it becomes abnormal gain. Okay, here quantity of abnormal loss or gain, actual output according to the question 34,000. So here normal output 33,600. In this 34,000, 33,600. According to the question 34,000 actual output from process B. But here actual normal output came that 33,600. So here whichever is higher, actual output is more than normal output, it means say that abnormal gain. Actual output is more, normal output is less. Look at this, these differences. Here normal output is more than actual output here. But here actual output is more than normal output, but under process A normal output is more than actual output. The balance was abnormal loss, but here normal output is less than actual output. That's why the balance is to be treated as abnormal gain in units. After ascertaining abnormal gain in units, next step is value of quantity, a value of abnormal gain. The purpose of ascertaining the value of abnormal gain, we badly need to ascertain normal cost per unit. Yavaga question alli abnormal gain abnormal loss bantu andre adu quantity aito, quantity rupadalli irudana value convert madbekadre compulsory aagi ಕ್ವಾಂಟಿಟಿ ಇರೋದನ್ನ ವ್ಯಾಲ್ಯೂ ಕನ್ವರ್ಟ್ ಮಾಡಬೇಕಾದ್ರೆ ನಾರ್ಮಲ್ ಕಾಸ್ಟ್ ಪರ್ ಯೂನಿಟ್ ಅನ್ನು ಮಾಡಬೇಕು. ಸೊ ನಾರ್ಮಲ್ ಕಾಸ್ಟ್ ಪರ್ ಯೂನಿಟ್ ಟೋಟಲ್ ಕಾಸ್ಟ್, ಐ ಮೀನ್ ಡೆಬಿಟ್ ಸೈಡ್, 96,250 ಪ್ಲಸ್ 43,250, 24,000 ಪ್ಲಸ್ 17,100, ದ ಬ್ಯಾಲೆನ್ಸ್ ಟೋಟಲ್ ಬ್ಯಾಲೆನ್ಸ್ 1,80,600 ಮೈನಸ್ ನಾರ್ಮಲ್ ಲಾಸ್ ಇನ್ ವ್ಯಾಲ್ಯೂ, ನಾರ್ಮಲ್ ಲಾಸ್ ಇನ್ ರುಪೀಸ್ 4,200. ಸೊ 1,80,600 ಅಮೌಂಟ್ coming from 96,250 plus 43,250, 24,000 plus 17,100. The grand total will be 1,80,600 before abnormal gain. Before abnormal gain, maakutinda munche ishtu total madidre 1,80,600 bantu. Credit side total amount 44,200 divided by normal output 33,600. ಸೊ 1,80,600 ಮೈನಸ್ 4,500 ಡಿವೈಡ್ ಬೈ 33,600 ಮಾಡಿದ್ರೆ 5.25. ದ ನಾರ್ಮಲ್ ಕಾಸ್ಟ್ ಪರ್ ಯೂನಿಟ್ 5.25 ಪರ್ ಯೂನಿಟ್. ಆಫ್ಟರ್ ಅಸರ್ಟೇನಿಂಗ್ ದಿಟ್ ಲುಕ್ ಅಟ್ ದಿಸ್ ಅಬ್ನಾರ್ಮಲ್ ಗೇನ್. ಅಬ್ನಾರ್ಮಲ್ ಲಾಸ್ ಯೂಶ್ವಲಿ ವಿ ಹ್ಯಾವ್ ಟ್ರಾನ್ಸ್ಫರ್ಡ್ ಆನ್ ದ ಕ್ರೆಡಿಟ್ ಸೈಡ್, ಬಟ್ ಅಬ್ನಾರ್ಮಲ್ ಗೇನ್ ವಿ ಹ್ಯಾವ್ ಟು ಟ್ರಾನ್ಸ್ಫರ್ಡ್ ಆನ್ ದ ಡೆಬಿಟ್ ಸೈಡ್. ಸೊ ಅಬ್ನಾರ್ಮಲ್ ಗೇನ್ ದ ಯೂನಿಟ್ಸ್ 400, ಬಟ್ 5.25 ಹಿಯರ್ ದ balance. This balance, normal cost per unit. So 400 into 5.25, 2,100. Make these totals. 35,000 plus 400, 35,400. Rate doesn't need to put, shown. Doesn't need to show rate per unit. So 35,400 plus, 35,400 is quantity or units. But here 96,250 plus 43,000. 250, 24,000, 17,100 and 17,100, 400 into 5.25, 2,100. So here 2,100 plus 17,100 plus 34,000 plus 43,250 plus 96,250, 1,82,700. So here 35,400 minus 1,400. 35,400 minus 1,400, the balance will be 34,000. Is clearly stated that 34,000 units. The final output from process B, 34,000 units transferred to finished stock. ಈ ಲಾಸ್ಟ್ ಫೈನಲ್ಸ್ 34,000 ಬರಬೇಕು
ಬಂದಿದೆ. ಸೊ ಇದನ್ನ ಟ್ರಾನ್ಸ್ಫರ್ ಮಾಡೋದಕ್ಕೂ ಫಿನಿಶ್ಡ್ ಸ್ಟಾಕ್ ಗೆ ಸೊ ರೇಟ್ ಟು 5.25 ಆಸ್ ಯೂಶುವಲ್ ಪುಟ್ ಫಾರ್ ದ ಸೇಕ್ ಆಫ್ ನಾರ್ಮಲ್ ಐ ಮೀನ್ ನಾರ್ಮಲ್ ಕಾಸ್ಟ್ ಪರ್ ಯೂನಿಟ್ ಫಾರ್ ಅಸರ್ಟಿಂಗ್ ನಾರ್ಮಲ್ ಕಾಸ್ಟ್ ಪರ್ ಯೂನಿಟ್ ಜಸ್ಟ್ ಪುಟ್ 5.25 ವೆನ್ ಆಫ್ಟರ್ ಮಲ್ಟಿಪ್ಲೈಯಿಂಗ್ ದಿಸ್ ದ ಬ್ಯಾಲೆನ್ಸ್ ಕಮ್ಸ್ ಲೈಕ್ ದಿಸ್ ಇಫ್ ಡಸಂಟ್ ಟ್ಯಾಲಿ ಬೆಟರ್ ಯು ಪೀಪಲ್ 1,82,000 ಮೈನಸ್ 4,200 ದ ಬ್ಯಾಲೆನ್ಸ್ ವಿಲ್ ಬಿ ಸಮಥಿಂಗ್ ಇಫ್ ಡಸಂಟ್ ಟ್ಯಾಲಿ ಇನ್ ಕೇಸ್ ಸಮ್ ಡೆಸಿಮಲ್ಸ್ ಪಾಯಿಂಟ್ ಆರ್ ಕನ್ವರ್ಟಿಂಗ್ ಇನ್ ಟು ರುಪೀಸ್ ಆರ್ ಸಮಥಿಂಗ್ಸ್ ಐ ಮೀನ್ ಟೂ ಡೆಸಿಮಲ್ಸ್ ಪಾಯಿಂಟ್ ಇಸ್ ಟು ಬಿ ಕನ್ಸಿಡರ್ ಸಮಟೈಮ್ಸ್ ದ ಡೆಸಿಮಲ್ ಪಾಯಿಂಟ್ ಶುಡ್ ಬಿ ಕನ್ವರ್ಟೆಡ್ ಇನ್ ಟು ರುಪಿ ದಟ್ಸ್ ವೈ ಸಮಟೈಮ್ಸ್ ಇದೆರಡು ಕಡೆ ಟ್ಯಾಲಿ ಆಗಿಲ್ಲ ಅಂದ್ರೆ ರುಪೀಸ್ ಕಾಲಮು ಕ್ವಾಂಟಿಟಿ ಟ್ಯಾಲಿ ಆಯಿತು ಇದು ಅಮೌಂಟ್ ಕಾಲಮ್ ಟ್ಯಾಲಿ ಆಗಿಲ್ಲ ಅಂದ್ರೆ 1,82,700 ಲೀಫ್ 4,200 ಕಳೀರಿ ಅಮೌಂಟ್ ಹಾಕ್ರಿ ಇದು ನಾವು ಫಾರ್ ದ ಸೇಕ್ ಆಫ್ ಕ್ಯಾಲ್ಕುಲೇಷನ್ ಜಸ್ಟ್ ಪುಟ್ ಓಕೆ ದಿಸ್ ಇಸ್ 15 ಮಾರ್ಕ್ಸ್ ಕ್ವೆಶನ್ ಹ್ಯಾವ್ ಎ ಹೋಲ್ ಲುಕ್ ಆಫ್ ದ ಪ್ರೆಸೆಂಟೇಷನ್ ಲುಕ್ ಅಟ್ ದ ಕ್ವೆಶನ್ಸ್ ಅಲಾಂಗ್ ವಿತ್ ಆನ್ಸರ್ ಐ ಹ್ಯಾವ್ ರೋಟ್ ಆನ್ ವೈಟ್ ಬೋರ್ಡ್ ಯು ಕ್ಯಾನ್ ಟೇಕ್ ಸ್ಕ್ರೀನ್ ಶಾಟ್ ಆರ್ ಇವನ್ ಕ್ಲಿಕ್ ಆರ್ ರೈಟ್ ಡೌನ್ ಯುವರ್ ಓನ್ ನೋಟ್ಸ್